Hello guys, my name is Dishant. Welcome to D Dishi Gaming. Now I am in car parking multiplayer. Okay guys, ಇವಾಗ ನಮ್ಮ ಮುಂದೆ ಮಹೇಂದ್ರ ತಾರ್ ಇದೆ ನೋಡಿ ಗಾಯ್ಸ್. ಎಕ್ಸ್ಟ್ರೀಮ್ ಆಫ್ ರೋಡಿಂಗ್ ನಡೆದಿದೆ ಗಾಯ್ಸ್. ಇವಾಗ ಆನ್ಲೈನ್ ಗೇಮ್ ಗಾಯ್ಸ್. ಆಫ್ ರೋಡಿಂಗ್ ಹೋಗೋಣ ಗಾಯ್ಸ್. ದೆನ್ ಗಾಯ್ಸ್ ಎಲ್ಲ ಹೆಂಗೈತೆ? ವಾವ್ ಗಾಯ್ಸ್, ಈ ವರ್ಲ್ಡಲ್ಲಿ ಎಷ್ಟು ಚೆನ್ನಾಗಿದೆ. ಆಫ್ ರೋಡಿಂಗ್ ವರ್ಲ್ಡ್. ವಾವ್, ಇಲ್ಲಿ ನೋಡಿ ಗಾಯ್ಸ್ ಜನರೆಲ್ಲ ಇದ್ದಾರೆ. ಗೈಸ್ ನೆಕ್ಸ್ಟ್ ಇವಾಗ ಹೋಗೋಣ ಗೈಸ್. ಆಫ್ ರೋಡಿಂಗ್ ಸ್ಟಾರ್ಟ್. ಆಫ್ ರೋಡಿಂಗ್ ಇರಿ ಗೈಸ್. ನಮ್ಮ ಫ್ರೆಂಡ್ಸ್ ಎಲ್ಲಿದ್ದಾರೆ ನೋಡೋಣ ಫಸ್ಟು. ರೂಟಿಂಗ್ ಗೈಸ್, ಇಲ್ಲೊಬ್ಬ ಇದ್ದಾನೆ ಗೈಸ್, ನಮ್ಮ ಫ್ರೆಂಡು ಗೈಸ್. ಫುಲ್ಲು ಸ್ಪೀಡ್ ಹೊಡಿತಿದೆ ಗೈಸ್ ಕಾರ್ ಅಂತೂ. ಇರಿ ಗಾಯ್ಸ್, 4x4 ಹಾಕೊಂತೀನಿ ಗಾಡಿ. ನೋಡಿ ಗಾಯ್ಸ್, 4x4 ಐತೆ ಗಾಡಿ ಇವಾಗ. ಗಾಯ್ಸ್ ನಮ್ಮ ಫ್ರೆಂಡ್ ಏನು ಗಾಯ್ಸ್ ಸಿಕ್ಕಾಕೊಂಡ್ಬಿಟ್ಟವನೆ. ಒಂದು ಕಾರ್ ಸಿಕ್ಕಾಕೊಂಡ್ಬಿಟ್ಟೈತೆ ಗಾಯ್ಸ್. ಇವನ್ ಯಾರು ಗಾಯ್ಸ್? ನನ್ನ ಫ್ರೆಂಡ್ ಹಿಂಗಾಡ್ತವನೆ ಗಾಯ್ಸ್. ನನ್ನ ಕಾರ್ ಯಾಕೋ ಹೋಗ್ತಿಲ್ಲ ಗಾಯ್ಸ್. ಹಿಂದೆ ಹೋಗ್ಬಿಟ್ಟು ಮುಂದೆ ಬರೋಣ ಗಾಯ್ಸ್. ಸಿಕ್ಕಾಕೊಂಡ್ಬಿಡ್ತು ಗಾಯ್ಸ್ ನನ್ನ ಕಾರು. ಇರಿ ಗಾಯ್ಸ್, ನಿಂತವ್ರೆ ಗಾಯ್ಸ್. ಯಾರು ಗಾಯ್ಸ್? ನೋಡಿ ಗಾಯ್ಸ್, ಒಂದು ಪಲ್ಟಿ ಹೊಡೆದ್ಬಿಟ್ಟು ಗಾಯ್ಸ್. ನಾವು ಇವಾಗ ಎಕ್ಸ್ಟ್ರೀಮ್ ಆಫ್ ರೋಡಿಂಗ್ ಮಾಡೋಣ. ಗಾಯ್ಸ್ ಫುಲ್ಲು ಡೇಂಜರಸ್ ಪ್ಲೇಸ್ ಗಾಯ್ಸ್ ಇದಂತೂ. ಮಾತೆತ್ರಿ ಜಾರ ಹೋಗುತ್ತೆ ಗಾಯ್ಸ್. ಗಾಯ್ಸ್ ಇವಾಗ ಮೌಂಟೇನ್ ಹತ್ಸೋಣ. ಓ ಓ ಓ ಗಾಯ್ಸ್, ಮೈಂದ ತರ ಯಾಕೋ ಫುಲ್ಲು ವೀಕ್ ಆಗೋಗಿದೆ ಗಾಯ್ಸ್. ಇನ್ನೂ ಫೋರ್ಸಲ್ಲಿ ಹತ್ಸೋಣ ಗಾಯ್ಸ್. ಗಾಯ್ಸ್ ಹತ್ತುತ್ತಾನೆ ಇಲ್ಲ ಗಾಯ್ಸ್ ಕಾರ್ ಅಂತೂ. ಓಕೆ ಗಾಯ್ಸ್, ಇವಾಗ ನಾವು ಇದನ್ನು ಬಿಟ್ಬಿಟ್ಟು ಬೇರೆ ಕಡೆ ಹೋಗೋಣ ಗಾಯ್ಸ್. ಮೌಂಟೇನ್ ಗಾಯ್ಸ್ ಮತ್ತೆ ಸ್ಕಿಡ್ ಆಗ್ತೈತೆ ಗಾಯ್ಸ್ ಇದು. ಓಕೆ ಗಾಯ್ಸ್, ಫಸ್ಟ್ ಇದನ್ನು ಹತ್ಸೋಣ ಗಾಯ್ಸ್. ಈ ಬೆಟ್ಟ ಇದು ನೋಡೋಣ ಗಾಯ್ಸ್. ಗಾಯ್ಸ್ ಫುಲ್ಲು ಸ್ಪೀಡ್ ಹೊಡಿತೈತೆ ಗಾಯ್ಸ್. ಈ ರೋಡಿಗೆ ಬಂದರೆ ಇದೆ ಇವಾಗ ಗಾಯ್ಸ್ ಸ್ಪೀಡಲ್ಲ. ವಾಟ್ ಎ ಡ್ರಿಫ್ಟ್ ಗಾಯ್ಸ್ ಮೌಂಟೇನ್ ಅಂತ. ಇರಿ ಗಾಯ್ಸ್, ಮ್ಯಾನ್ಯುವಲ್ಗೆ ಹಾಕೊಂಡೋಣ.
ನೋಡಿ ಗಾಯ್ಸ್, ಅದು ಮಹೇಂದ್ರ ಥರ ಅದೆಷ್ಟು ಈಜಿಯಾಗಿ ಹೋಗ್ತೈತೆ. ನಂದಕ್ಕೆ ಒಂದು ಸ್ಪೀಡ್ ಹೊಡಿತೈತೆ ಗಾಯ್ಸ್. ಇರಿ ಗಾಯ್ಸ್, ಇಲ್ಲೇ ನೋ ಗಾಯ್ಸ್, ನೋ ಗಾಯ್ಸ್, ನೋ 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 ಗಾಯ್ಸ್, ಫುಲ್ ಸ್ಪೀಡ್ ಹೊಡಿತೈತೆ ಗಾಯ್ಸ್. ಗಾಯ್ಸ್ ನಾವು ಮತ್ತೆ ಬ್ಯಾಕ್ ಹೋಗೋಣ. ಬ್ಯಾಕ್ ಬಂದು ಕಾರ್ ಚೇಂಜ್ ಮಾಡ್ಕೊಳ್ಳೋಣ ಗಾಯ್ಸ್. ಫಸ್ಟ್ ಇದನ್ನು ಅಪ್ಗ್ರೇಡ್ ಹಂಗೆ ಮಾಡಿಬಿಡೋಣ ಗಾಯ್ಸ್. ಓಕೆ ಗಾಯ್ಸ್, ಇದಾಗಿದೆ. ಇಂಜಿನ್ ಎಲ್ಲ ಓಕೆ ಗಾಯ್ಸ್, ಚೆನ್ನಾಗಿದೆ. ಅದರ್ಸ್ ಎಲ್ಲ ಚೆನ್ನಾಗಿದೆ ಗಾಯ್ಸ್. ಓಕೆ ಗಾಯ್ಸ್, ಇದನ್ನೇನು ಮಾಡಿಫಿಕೇಶನ್ ಮಾಡೋದು ಅಂದರೆ ಗಾಯ್ಸ್, ಇವಾಗ ಇದಕ್ಕೆ ಸ್ಟಿಕರ್ಸ್ ಸ್ಕ್ರೀನಲ್ಲಿ ಚೆನ್ನಾಗಿ. ಗಾಯ್ಸ್, ಇದನ್ನು ನಾನು ಬಸ್ ಸ್ವಲ್ಪ ಕಡಿಮೆ ಇಲ್ಲ ಗಾಯ್ಸ್. ಡನ್ ಗಾಯ್ಸ್. ವಯಸ್ಸಿನೊಂದು ಪೂರ ಹಿಡಿದೆ. ಡನ್ ಗಾಯ್ಸ್. ಓಕೆ ಗಾಯ್ಸ್, ಇವಾಗ ಸ್ಪೋರ್ಟ್ಸ್ ಕಾರ್ನ ತೊಗೊಂಡು ಹೋಗ್ತೀನಿ ಗಾಯ್ಸ್. ಮಾಡಿಫಿಕೇಶನ್ ಮಾಡಿದ್ದೀನಿ ಗಾಯ್ಸ್. ಇದನ್ನು ಆಫ್ ರೋಡಿಂಗ್ ರೋಡಲ್ಲೇ ತೊಗೊಂಡು ಹೋಗೋಣ ಗಾಯ್ಸ್. ಏನು ಗಾಯ್ಸ್, ಇದು ಇಷ್ಟೊಂದು ಕಳೆ ಬಂದ್ಬಿಟ್ಟು ಗಾಯ್ಸ್ ಬಂದ್ಬಿಡ್ತು ಗಾಯ್ಸ್. ನೋಡಿ ಗಾಯ್ಸ್, ನಮ್ಮ ಫ್ರೆಂಡ್ ಟೊಯೋಟಾ ಪಿಕಪ್ ಟ್ರಕ್ ತಗೊಂಡವನೇ ಗಾಯ್ಸ್. ವೈಟಲ್ಲಿದೆ ಗಾಯ್ಸ್. ಫುಲ್ಲು ಮಾಡಿಫಿಕೇಶನ್ ಮಾಡೋಣ ಗಾಯ್ಸ್.
ನೋಡಿ ಗಾಯ್ಸ್, ಥಾರ್ಕ್ಕಿಂತ ಇದು ಎಷ್ಟು ಚೆನ್ನಾಗಿ ಹೋಗ್ತದೆ ಆಫ್ ರೋಡಿಂಗ್ ರೋಡಲ್ಲಿ. ಗಾಯ್ಸ್ ಹಂಗಂತ ನಾನು ಥಾರನ್ನ ಬಿಟ್ಕೊಡ್ತಿಲ್ಲ ಗಾಯ್ಸ್, ಥಾರಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇತ್ತು ಗಾಯ್ಸ್. ಅದನ್ನ ಇವಾಗ ನಿಮ್ಮ ಮುಂದೆನೇ ಮಾಡಿಫಿಕೇಷನ್ ಮಾಡಿದ್ನಲ್ಲ ಗಾಯ್ಸ್. ಹಾಗೆ ಈ ಕಾರ್ ನೋಡಿ ಗಾಯ್ಸ್, ಎಷ್ಟೊಂದು ಚೆನ್ನಾಗಿರ್ತದೆ ಗಾಯ್ಸ್. ಇವಾಗ ಮೌಂಟೇನ್ ಗಾಯ್ಸ್, ಇದು ಮೌಂಟೇನ್ ತುಂಬ ದೊಡ್ಡದು ಗಾಯ್ಸ್. ಸಾರಿ ಗಾಯ್ಸ್, ಇದು ಮೌಂಟೇನ್ ಅಂದ್ಕೊಂಡೆ, ನನ್ನ ಮೌಂಟೇನ್ ಒಂದಿತ್ತು, ಮೌಂಟೇನ್ ಎಲ್ಲ ಇದೆ ಗಾಯ್ಸ್. ನೋಡಿ ಗಾಯ್ಸ್, ಇವಾಗ ನಾನು ಅಲ್ಲಿದ್ದೀನಿ. ಇವಾಗ ನಮ್ಮ ಫ್ರೆಂಡ್ಸ್ ಹತ್ರ ಹೋಗ್ತಿದ್ದೀನಿ ಗಾಯ್ಸ್. ನೋಡಿ ಗಾಯ್ಸ್, ನೋಡಿ ಗಾಯ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಗಾಯ್ಸ್.